ಡೈಲಿ ಒನ್ ಸೆಂಟೆನ್ಸ್ ಇಂಗ್ಲೀಷ್ ಗ್ರಾಮರ್ ಗೋಲ್ಡನ್ ರೂಲ್ ಪ್ರಕಾರ ಇವತ್ತು ನಾವು ಅವನು ಕಲಿಯುತ್ತಾನೆ ಹೀ ಲರ್ನ್ಸ್ ಈ ವಾಕ್ಯದ ಎಲ್ಲ ರೂಪಗಳನ್ನು ನೋಡೋಣ. ವರ್ತಮಾನ ಕಾಲದಲ್ಲಿ ದಿನ ನಡೆಯುವ ಕ್ರಿಯೆ ಅವನು ಕಲಿಯುತ್ತಾನೆ ಹೀ ಲರ್ನ್ಸ್. ಇದರದ್ದೇ ಕಂಟಿನ್ಯೂ ವಾಕ್ಯ ಅವನು ಕಲಿಯುತ್ತಿದ್ದಾನೆ ಹೀ ಈಸ್ ಲರ್ನಿಂಗ್. ಇದರದ್ದೇ ಪೂರ್ಣ ವಾಕ್ಯ ಪರ್ಫೆಕ್ಟ್ ಪ್ರೆಸೆಂಟ್ ಅವನು ಕಲಿತಾಗಿದೆ ಅವನು ಕಲಿತಿದ್ದಾನೆ ಹಿ ಹ್ಯಾಸ್ ಲರ್ನ್ಡ್. ಇದರದ್ದೇ ವಾಕ್ಯ ಒಂದು ಸಮಯದಿಂದ ಇನ್ನೊಂದು ಸಮಯದವರೆಗೆ ನಡೀತಾ ಇತ್ತು ಅಂತ ಹೇಳಲಿಕ್ಕೆ ಅವನು ಕಲಿಯುತ್ತಲೇ ಇದ್ದಾನೆ ಹಿ ಹ್ಯಾಸ್ ಬೀನ್ ಲರ್ನಿಂಗ್. ಇದರ ಭೂತಕಾಲ ಕಲಿಯುವ ಕೆಲಸ ಮುಗಿಯಿತು ಅವನು ಕಲಿತನು ಹಿ ಲರ್ನ್ಡ್. ಇದರಲ್ಲಿ ಕಂಟಿನ್ಯೂಸ್ ವಾಕ್ಯ ಅವನು ಕಲಿಯುತ್ತಾ ಇದ್ದನು ಆ ಸಮಯದಲ್ಲಿ ಹಿ ವಾಸ್ ಲರ್ನಿಂಗ್. ಇದರದ್ದೇ ಪೂರ್ಣ ವಾಕ್ಯ ಎರಡು ಕ್ರಿಯೆಗಳು ಮುಗ್ದಾಗ ಭೂತಕಾಲದಲ್ಲಿ ಮೊದಲು ಮುಗ್ದ ಕ್ರಿಯೆ ಅವನು ಕಲಿತಿದ್ದನು ಹಿ ಹ್ಯಾಡ್ ಲರ್ನ್ಡ್. ಅದೇ ರೀತಿ ಭೂತಕಾಲದಲ್ಲಿ ಒಂದು ಸಮಯದಿಂದ ಇನ್ನೊಂದು ಸಮಯದವರೆಗೆ ಕೆಲಸ ನಡೆಯುತ್ತಲೇ ಇತ್ತು ಹೇಳಲಿಕ್ಕೆ ಅವನು ಕಲಿಯುತ್ತಲೇ ಇದ್ದನು ಹಿ ಹ್ಯಾಡ್ ಬೀನ್ ಲರ್ನಿಂಗ್. ಈಗ ಭವಿಷ್ಯತ್ ಕಾಲ ಅವನು ಇನ್ನು ಮುಂದೆ ಕಲಿಯುವನು ಹಿ ವಿಲ್ ಲರ್ನ್. ಅವನು ಇನ್ನು ಮುಂದೆ ಕಲಿಯುತ್ತಾ ಇರುವನು ಹಿ ವಿಲ್ ಬಿ ಲರ್ನಿಂಗ್. ಭವಿಷ್ಯ ಕಾಲದಲ್ಲಿ ಕಲಿಯುವ ಕ್ರಿಯೆ ಪೂರ್ಣ ಆಗುತ್ತದೆ ಹಿ ವಿಲ್ ಹ್ಯಾವ್ ಲರ್ನ್ಡ್. ಭವಿಷ್ಯ ಕಾಲದಲ್ಲಿ ಕ್ರಿಯೆ ಎರಡು ಸಮಯದ ನಡುವೆ ನಡೆಯುತ್ತಾ ಇರಬಹುದು ಹಿ ವಿಲ್ ಹ್ಯಾವ್ ಬೀನ್ ಲರ್ನಿಂಗ್. ಇದೇ ಥರ ಮಾಡೆಲ್ಸ್ ಅಂದರೆ ಸಹಾಯಕ ಕ್ರಿಯಾಪದಗಳ ಜೊತೆ ಅವನು ಕಲಿಯಬಹುದು ಹಿ ಕ್ಯಾನ್ ಲರ್ನ್ ಕಲಿಯುವ ಶಕ್ತಿ ಸಾಧ್ಯತೆ ಸಾಮರ್ಥ್ಯ ಇದೆ. ಭೂತಕಾಲದಲ್ಲಿ ಶಕ್ತಿ ಸಾಮರ್ಥ್ಯ ಇತ್ತು ಹೇಳಲಿಕ್ಕೆ ಅವನು ಕಲಿಯಬಹುದಿತ್ತು ಹಿ ಕುಡ್ ಲರ್ನ್. ವರ್ತಮಾನದಲ್ಲಿ ಸಾಧ್ಯವಿದೆ ಅಂದರೆ ಸಂಭವ ಇದೆ ಅಂತ ಹೇಳಲಿಕ್ಕೆ ಅವನು ಕಲಿಯಬಹುದು ಹಿ ಮೇ ಲರ್ನ್. ಅವನು ಕಲಿಯುವ ಸಂಭವ ಅಥವಾ ಸಾಧ್ಯತೆ ಬಹಳ ಕಡಿಮೆ ಇದೆ ಅಂತ ಹೇಳಲಿಕ್ಕೆ ಹಿ ಮೈಟ್ ಲರ್ನ್. ಅವನಿಗೆ ಸಲಹೆ ಕೊಡಲಿಕ್ಕೆ ಅವನು ಕಲಿಯಬೇಕು ಹಿ ಶುಡ್ ಲರ್ನ್. ಕಲಿಯಬೇಕೆಂಬ ಇಚ್ಛೆ ಅವನಿಗಿದೆ ಅವನು ಖಚಿತವಾಗಿ ಕಲಿಯುವನು ಹಿ ವುಡ್ ಲರ್ನ್. ಅವನು ಕಲಿಯಬೇಕೆಂದು ಇನ್ನೊಬ್ಬರು ಫೋರ್ಸ್ ಮಾಡಿ ಹೇಳುವಾಗ ಹಿ ಮಸ್ಟ್ ಲರ್ನ್. ಅವನು ಕಲಿಯಲೇಬೇಕು. ಅವನು ಕಲಿಯಬೇಕು ಅದು ಅವನ ನೈತಿಕ ಕರ್ತವ್ಯ ಅಂತ ಹೇಳುವಾಗ ಹಿ ವಾಟ್ ಟು ಲರ್ನ್. ಹಿಂದೆ ಅವನು ಕಲಿತಿದ್ದನು ಅವನಿಗೆ ಅಭ್ಯಾಸ ಇತ್ತು ಅದು ಹೇಳಲಿಕ್ಕೆ ಹಿ ಯೂಸ್ ಟು ಲರ್ನ್. ಅವನು ಕಲಿಯಬೇಕಾಗಿದೆ ಅವಶ್ಯಕತೆ ಇದೆ ಅಂತ ಹೇಳಲಿಕ್ಕೆ ಹಿ ಹ್ಯಾಸ್ ಟು ಲರ್ನ್. ಅವನು ಕಲಿಯುವ ತೀರ್ಮಾನವನ್ನು ಮೊದಲೇ ಮಾಡಿದ್ದಾನೆ ಅಂತ ಹೇಳಲಿಕ್ಕೆ ಹಿ ಈಸ್ ಗೋಯಿಂಗ್ ಟು ಲರ್ನ್. ಈಗ ಭೂತಕಾಲದಲ್ಲಿ ಪೂರ್ಣ ವಾಕ್ಯಗಳು ಪೂರ್ಣ ಸಹಾಯಕ ಕ್ರಿಯಾಪದಗಳ ಜೊತೆ ಪರ್ಫೆಕ್ಟ್ ಮಾಡೆಲ್ಸ್ಗಳ ಜೊತೆ ಅವನು ಕಲಿಯಬಹುದಿತ್ತು ಹಿ ಕುಡ್ ಹ್ಯಾವ್ ಲರ್ನ್ಡ್. ಬಹುಶಃ ಅವನು ಕಲಿತಿರಬಹುದು ಹಿ ಮೈಟ್ ಹ್ಯಾವ್ ಲರ್ನ್ಡ್. ಅವನು ಕಲಿತಿರಬಹುದು ನನಗೊತ್ತಿಲ್ಲ ಹಿ ಮೇ ಹ್ಯಾವ್ ಲರ್ನ್ಡ್. ಅವನು ಕಲಿಯಬೇಕಿತ್ತು ಬಟ್ ಕಲಿತಿಲ್ಲ ಹಿ ಶುಡ್ ಹ್ಯಾವ್ ಲರ್ನ್ಡ್. ಅವನು ಕಲಿತಿರುತ್ತಿದ್ದನು ಕಲಿತೇ ಬಿಡ್ತಿದ್ದನು ಹಿ ವುಡ್ ಹ್ಯಾವ್ ಲರ್ನ್ಡ್.